नमस्कार, नान शर्मिता शेट्टी। कई जोड़ो यात्रे वर्सस बीजेपी संकल्प यात्रे जोर आगता है, जो टॉक वार कूड़ा जोर नड़ीता है। कांग्रेस आगे बीजेपी नायक मध्य यडियूरप्पा स्टेटमेंट को यडियूरप्पा स्टेटमेंट की सिद्धरामय्य तिरुगेट को यडियूरप्पा ऐन स्टेटमेंट को मोदी कालीन धूलिगू सिद्धरामय्य सम अल अंत राहुल गांधी बच्चा अंत करेदू यडियूरप्पा यडियूरप्पा अरलो मरलो आगे अंत सिद्धरामय्य तिरुगेट को नायक मध्य वाक्समर हेग नड़ीता है नोड़। माने सिद्धरामय्य मन बंदे मतना हगुरवा नाले बरंत विधानमंडल अधिवेशन हगरण बयल योग्यत तोरसे निम्मेल हगरण तनिखे मासी निम्मन यहा रीति स्थल निल्लिसबेकु सिद्धरामय्य अलीवरे स्वल्प शांत हगुरवा प्रधानी नरेंद्र मोदी वर्गू टीके योग्यते कालबुड़ी कुतक योग्यते नरेंद्र मोदी इडी प्रपंचने नरेंद्र मोदी नायकत्व सदर्भर बो बच्चा राहुल गांधी टीके योचने यहा केम के कांग्रेस हिड़े नानु यडियूरप्पन मट के होगी मतडक होगल नानी नेहरू पादकू समान नरेंद्र मोदी प्राइम मिनिस्टर ऑफ दि कंट्री हेल मतडबार मुख्यमंत्री आगद यडियूरप्पन यडियूरप्पन राहुल गांधी पादकू समान नानक हेल नई डोंट से दट अब बहला कीड़ो अभिरुचि गता राजणिया मुख्यमंत्री आगद आता राहुल गांधी पंचा यडियूरप्पन नान राहुल यडियूरप्पन इंत पदगे बड़ निरीक्ष इष्ट कीड़ मट के हिड़ूतर अंत अंदर वयस अरल मरल आगेबा गोप इन चित्रदुर्ग राहुल गांधी भारत जोड़ो पादयात्रे साक्ता है। चल्लकेरे बळियिंदा यात्रे आरंभ आयितु। भारत जोड़ो यात्रेगे कला तंडगळु मेरुगन्न नीडितु। विपक्ष नायक सिद्धरामय्य सेरिदंते प्रमुखरु इवत्तिन जोड़ो यात्रेयल्लि पाल्गोंडिद्दारे। ई वेळे अभिमानियोब्बरु राहुल गे कंबळि कोट्टरु। इन्नु विद्यार्थिनियर जोते हेज्जे हाकिद राहुल अवर विद्याभ्यास शाले बग्गे एल्ल माहिति केळिदरु। इन्नु यात्रे मार्गदल्लि उचित हण्णुगळ वितरणे माडलायितु। उचित हण्णन्न पडेयोदक्के कार्यकर्तरु मुगिबिद्दरु। एर सविद इपत्मूर एलेक्षन टारगेट मार्कोंडिरुवंत बीजेपी जनसंकल्प यात्रेयन्नु माड्ता इदे। निन्ने रायचूरल्ली समावेशक्के चालने सिक्किदे। सीएं बसवराज बोम्मई हागेने माजी सीएं यडियूरप्प ई संकल्प यात्रेयन्न माड्ता इद्दारे। इवत्तु बेळगे 10:00 होसपेटेय डाक्टर पुनीत राजकुमार जिल्ला क्रीडांगणदल्ली समावेश नडेयुत्ते। सुमारु 25,000 जनरन्न सेरिसि समावेशवन्न अद्धूरियागि माडोदक्के सिद्धतेगळु आगता इदे। इन्नु मध्याह्न 3 गंटेगे कोप्पळ जिल्लेय कुष्टगियल्लि समावेश नडेयुत्ते। नगरद केएमएफ केंद्रद मुंभागद मैदानदल्लि समावेश आयोजने माडुत्तिद्दारे। सुमारु 30,000क्कू अधिक जन सेरुवंत साध्यते इदे। मध्याह्न 3 गंटेगे जनसंकल्प समावेश कुष्टगियल्लि नडेयुत्ते। पक्षद जिल्ले अध्यक्ष आगिरतक्कंत सन्मान्य गंगाधर नायक साहेबरे सर एलेक्षन टारगेट मे राज्य प्रमुख पक्ष बीजेपी संकल्प यात्रा रायचूर समावेश चालने सीएं बसवराज बोम्मई माजी सीएं यडियूरप्पा संकल्प यात्रा सद्य बेळगे 10:00 होसपेटे जिला क्रीडांगण समावेश नडेयुत्ते। इल्ली सुमार 25,000 जनरन्न सेरिसुवंत निरीक्षेगळिदे। टार्गेट माड्कोंडिरोदु कांग्रेस यावदे समावेश माडिद्रू कूड राली माडिद्रू जन सेरुत्ता इद्दारे। आडळित पक्ष बीजेपी
ಈಗ ಪ್ರತಿಷ್ಠೆಯಾಗಿ ತಗೊಂಡಿದೆ ಇದನ್ನ ಇವರು ಅಷ್ಟೇ ಎಲ್ಲಿ ಸಮಾವೇಶ ಮಾಡಿದ್ರು ಅತಿ ಹೆಚ್ಚು ಜನ ಸೇರಿಸಬೇಕು ಅಂತ ಟಾರ್ಗೆಟ್ ಕೊಟ್ಟ ಇದ್ದಾರೆ ನಿನ್ನೆ ರಾಯಚೂರು ಸಮಾವೇಶಕ್ಕೆ ಶ್ರೀರಾಮುಲು ಅವರಿಗೆ ಟಾರ್ಗೆಟ್ ಕೊಟ್ಟಿದ್ರು ಅತಿ ಹೆಚ್ಚು ಜನರನ್ನ ಸೇರಿಸಬೇಕು ಅಂತ ಹೇಳಿ ಇವತ್ತು ಮಧ್ಯಾಹ್ನ 3 ಗಂಟೆಗೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯಲ್ಲಿ ಸಮಾವೇಶ ನಡೆಯುತ್ತೆ ಸೊ ಅಲ್ಲಿ ಒಂದು 30,000ಕ್ಕೂ ಅಧಿಕ ಜನ ಸೇರುವಂತ ಸಾಧ್ಯತೆಗಳಿದೆ ಇವತ್ತು ಕಳೆದ 4 ದಶಕಗಳಿಂದ ನಮ್ಮ ಎಸ್ಸಿ ಎಸ್ಟಿ ಗೆ ಅಂದ್ರೆ ಈ ಸಮಾವೇಶದ ಉದ್ದೇಶ ಏನು ನಮಗೆ ಸ್ವಾಗತ ಕೋರಿದ್ರೆ ಬಹಳ ಕಡಿಮೆ ಆಗ್ತದೆ ಆಡಳಿತ ಪಕ್ಷ ಬಿಜೆಪಿ ತನ್ನ ಅವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಯೋಜನೆಗಳನ್ನು ಕೈಗೊಂಡಿದೆ ಜನಪರವಾಗಿ ಏನೆಲ್ಲ ಕೆಲಸ ಮಾಡಿದೆ ಅದನ್ನ ಜನರಿಗೆ ತಲುಪಿಸುವಂತ ಪ್ರಯತ್ನಗಳನ್ನ ಈ ಸಮಾವೇಶದ ಮುಖಾಂತರ ಮಾಡಿ ವಿವಿಧ ಭಾಗಗಳಲ್ಲಿ ಈ ಸಮಾವೇಶವನ್ನ ನಡೆಸಿ ಮತಬೇಟೆಯನ್ನ ಮಾಡೋದಕ್ಕೆ ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ 6-7 ತಿಂಗಳು ಮಾತ್ರ ಬಾಕಿ ಉಳಿದಿರೋದು ಸೋ ಈ ಟೈಮ್ ನಲ್ಲಿ ಪ್ರತಿಯೊಂದು ಜಿಲ್ಲೆಗೂ ಈಗ ರೀಚ್ ಆಗಬೇಕು ಸರ್ಕಾರ ಏನು ಮಾಡ್ತಾ ಇದೆ ಅಂತ ಇನ್ನೊಂದು ಕಡೆ ವಿಪಕ್ಷದವರು ಬೇರೆ ಬೇರೆ ಆರೋಪಗಳನ್ನು ಸರ್ಕಾರದ ಮೇಲೆ ಗಂಭೀರವಾಗಿ ಮಾಡಿದ್ದಾರೆ ಅದಲ್ಲ ಅಂತ ಸಾಬೀತು ಮಾಡಬೇಕಲ್ಲ ಸೋ ಹಾಗಾಗಿ ಆಡಳಿತ ಪಕ್ಷ ಬಿಜೆಪಿ ಕೂಡ ಈಗ ಸಮಾವೇಶವನ್ನ ಅಧೂರಿಯಾಗಿ ಎಲ್ಲಾ ಭಾಗದಲ್ಲೂ ಮಾಡ್ತಾ ಇದೆ ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಯಾಕಂದ್ರೆ 10 ವರೆಗೆ ಹೊಸಪೇಟೆಯಲ್ಲಿ ಸಮಾವೇಶ ನಡೆಯುತ್ತಲ್ಲ ಅದರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ ರಿಪೋರ್ಟರ್ ವಿಶ್ವನಾಥ್ ಹುಗಾರ್ ವಿಶ್ವನಾಥ್ ನೆನ್ನೆ ರಾಯಚೂರಲ್ಲಿ ಅಧೂರಿಯಾಗಿ ಸಮಾವೇಶ ನಡೆಯಿತು ಅಂದ್ರೆ ಚಾಲನೆ ಸಿಕ್ತು ಸೋ ಇವತ್ತು ಹೊಸಪೇಟೆಯ ಸರದಿ ಇವತ್ತಿನ ಪ್ರೋಗ್ರಾಂ ಪ್ಲಾನಿಂಗ್ ಏನೇನಿದೆ ಎಷ್ಟು ಜನ ಸೇರಿಸಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವತ್ತು ಯಾವೆಲ್ಲ ಪ್ರಮುಖ ನಾಯಕರು ಪಾಲ್ಗೊಳ್ಳುತ್ತಾ ಇದ್ದಾರೆ ಚೈತ್ರ 2023 ರ ವಿಧಾನಸಭಾ ಚುನಾವಣೆಗೆ ಜನರ ವಿಶ್ವಾಸವನ್ನ ಗಳಿಸಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಏನು ಟಕ್ಕರ್ ಕೊಡೋದಕ್ಕೋಸ್ಕರವಾಗಿ ಕಳೆದ 2 ದಿನಗಳಿಂದ ಬಿಜೆಪಿ ಜನಸಂಕಲ್ಪ ಯಾತ್ರೆಯನ್ನ ಕೈಗೊಂಡಿದೆ ಇವತ್ತು 2ನೇ ದಿನ ನಿನ್ನೆ ರಾಯಚೂರಿನಲ್ಲಿ ಅದ್ದೂರಿಯಾಗಿ ನಡೆದಂತ ಈ ಒಂದು ಸಮಾರಂಭ ಇವತ್ತು ಹೊಸಪೇಟೆಗೆ ಕಾಲಿಟ್ಟಿದೆ ಇವತ್ತು ಹೊಸಪೇಟೆಯಲ್ಲಿ 10 ವರೆಗೆ ಇವತ್ತು ಈ ಒಂದು ಜನಸಂಕಲ್ಪ ಯಾತ್ರೆಗೆ ವಿದ್ಯುಕ್ತ ಚಾಲನೆಯನ್ನ ಸಿಎಂ ಬಸವರಾಜ ಬೊಮ್ಮಾಯಿ ಹಾಗೂ ಮಾಜಿ ಸಿಎಂ ಯಡಿಯೂರಪ್ಪನವರು ನೀಡಲಿದ್ದಾರೆ ಜೊತೆಗೆ ಈ ಒಂದು ಕಾರ್ಯಕ್ರಮ ಈಗಾಗಲೇ ಹೊಸಪೇಟೆಯ ಹೃದಯ ಭಾಗದಲ್ಲಿರತಕ್ಕಂತಹ ಪುನೀತ್ ರಾಜಕುಮಾರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಒಂದು ಬೃಹತ್ ಪೆಂಡಲ್ ಅನ್ನು ಹಾಕುವುದರ ಮುಖಾಂತರ ಆಯೋಜಿಸಲಾಗಿದೆ ಈ ಒಂದು ಕಾರ್ಯಕ್ರಮಕ್ಕೆ ನಾಡದೊರೆ ಸಿಎಂ ಬಸವರಾಜ ಬೊಮ್ಮಾಯಿ ಮಾಜಿ ಸಿಎಂ ಏನು ಯಡಿಯೂರಪ್ಪನವರು ಜೊತೆಗೆ ಸಚಿವರಾದಂತಹ ಏನು ವಸತಿ ಸಚಿವರಾದಂತಹ ವಿ ಸೋಮಣ್ಣವರು ಆಗಿರಬಹುದು ಕಂದಾಯ ಸಚಿವರಾಗಿರತಕ್ಕಂತಹ ಆರ್ ಅಶೋಕ್ ಅವರು ಜೊತೆಗೆ ಶಶಿಕಲಾ ಜೊಲ್ಲಯ್ಯ ಅವರು ಜೊತೆಗೆ ಅನೇಕ ಏನು ಜಿಲ್ಲಾ ಮತ್ತು ರಾಜ್ಯಯ ಮುಖಂಡರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಚೈತ್ರ ಜೊತೆಗೆ ಇವತ್ತು ಸರಿಸುಮಾರು 30,000 ಆಸನಗಳನ್ನು ಈಗಾಗಲೇ ಈ ಒಂದು ಬೃಹತ್ ಪೆಂಡಲ್ ನಲ್ಲಿ ಹಾಕಲಾಗಿದೆ ದೃಶ್ಯಗಳಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು ಸರಿಸುಮಾರು 30,000ಕ್ಕೂ ಅಧಿಕ ಜನರನ್ನ ಇವತ್ತು ಸೇರಿಸಿ ಇವತ್ತು ಸರ್ಕಾರದ ಬಿಜೆಪಿ ಸರ್ಕಾರದ ಸಾಧನೆಗಳನ್ನು ಹೇಳತಕ್ಕಂತಹ ಒಂದು ಪ್ರಯತ್ನವನ್ನ ಈ ಎಲ್ಲ ನಾಯಕರು ಹೊಸಪೇಟೆಯಲ್ಲಿ ಮಾಡಲಿದ್ದಾರೆ ಚೈತ್ರ ಫೈನ್ ವಿಶ್ವನಾಥ್ ನಾನು ಚೈತ್ರ ಎಲ್ಲ ಶರ್ಮಿತ ಪ್ರಶ್ನೆ ಕೇಳಿದ್ರು ಎನಿವೇಸ್ ಥ್ಯಾಂಕ್ ಯು ಸೋ ಮಚ್ ತಮ್ಮೆಲ್ಲ ಅಪ್ಡೇಟ್ಸ್ ಗೆ ಮಂಡ್ಯದಲ್ಲಿ ಬಾಲಕಿ ಕಗ್ಗೊಲೆ ಅತ್ಯಾಚಾರ ಎಸಗಿ ಕೊಲೆನ ನೀರಿನ ಸಂಪ್ನಲ್ಲಿ ಸಿಕ್ಕ ದೇಹ ಟ್ಯೂಷನ್ ದಾರಿಲಿ ಆಗಿದ್ದೇನು ಮಂಡ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ವಾ ಇದು ಮಂಡ್ಯ ಕೀಚಕನ ಸ್ಟೋರಿ ಮಂಡ್ಯದ ಮಳವಳ್ಳಿಯಲ್ಲಿ ನಡೆದ ರೇಪ್ ಅಂಡ್ ಮರ್ಡರ್ ನಿರ್ಮಾಣ ಹಂತದ ಕಟ್ಟಡದ ಸಂಪ್ನಲ್ಲಿ ಬಾಲಕಿಯ ಮೃತದೇಹ ಪತ್ತೆಯಾಗಿದೆ ಟ್ಯೂಷನ್ಗೆ ಹೋಗಿದ್ದ 11 ವರ್ಷದ ಬಾಲಕಿ ಶವವಾಗಿ ಪತ್ತೆಯಾಗಿದ್ದಾಳೆ ಮಂಡ್ಯದ ಮಳವಳ್ಳಿ ಪಟ್ಟಣದಲ್ಲಿ ಈ ಹೃದಯ ವಿದ್ರಾವಕ ಘಟನೆ ನಡೆದಿದೆ ಟ್ಯೂಷನ್ಗೆ ಹೋಗಿದ್ದಂಥ ಬಾಲಕಿ ಮನೆಗೆ ವಾಪಸ್ ಬರಲಿಲ್ಲ ಎಷ್ಟೊತ್ತಾದರೂ ಪೋಷಕರಿಗೆ ಆತಂಕ ಆಗಿದೆ ಯಾಕೆ ಮಗಳು ಬರಲಿಲ್ಲ ಅಂತ ಹುಡುಕಕ್ಕೆ ಶುರು ಮಾಡಿದ್ದಾರೆ ಪೊಲೀಸರಿಗೂ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಹುಡುಕೊಂಡು ಹೋದಾಗ ನಿರ್ಮಾಣ ಹಂತದ ಕಟ್ಟಡದ ಸಂಪಿನಲ್ಲಿ ಮಗಳ ಶವ ಸಿಕ್ಕಿದೆ ಬಾಲಕಿ ಮೃತದೇಹದ ಸ್ಥಿತಿ ನೋಡಿದ್ರೆ ಅತ್ಯಾಚಾರ ಮಾಡಿ ಮರ್ಡರ್ ಮಾಡಿರಬಹುದು ಅನ್ನೋ ಸಂಶಯಗಳು ವ್ಯಕ್ತವಾಗ್ತಾ ಇದೆ ಈಗ ಅನುಮಾನಾಸ್ಪದವಾಗಿ ತಿರುಗಾಡ್ತಾ ಇದ್ದ ವ್ಯಕ್ತಿಯೋರ್ವನನ್ನು ಬಂಧಿಸಿದ್ದಾರೆ ಮತ್ತೆ ಟ್ಯೂಷನ್ ಮಾಸ್ಟರ್ ಅನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ ಬಟ್ ವಿಚಾರಣೆ ಮಾಡ್ತಾ ಇದ್ದಾಗ ಸಮರ್ಪಕವಾಗಿ ಮಾಹಿತಿ ಅಲ್ಲಿ ಸಿಗ್ತಾ ಇಲ್ಲ ಕೊಡ್ತಾ ಇಲ್ಲ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿದೆ ಅನುಮಾನನೂ ಇದೆ ಸದ್ಯಕ್ಕೆ ಇಬ್ಬರನ್ನು ಮಳವಳ್ಳಿ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ ಮಳವಳ್ಳಿ ಮಿಮ್ಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ಈಗ ಸಿದ್ಧತೆಗಳು ಆಗಿದೆ ಮಂಡ್ಯ ಮಳವಳ್ಳಿ ಪಟ್ಟಣದಲ್ಲಿ ನಡೆದಿರುವಂತಹ ಹೃದಯ ವಿದ್ರಾವಕ ಮತ್ತೆ ಆತಂಕ ಮೂಡಿಸುವಂತಹ ಘಟನೆ ಟ್ಯೂಷನ್ಗೆ ಮಗಳು ಹೋಗಿರ್ತಾಳೆ ಪೋಷಕರು ಬಂದಿಲ್ಲ ಅಂತ ಹುಡುಕೊಂಡು ಹೋದಾಗ ಈಗ ರೇಪ್ ಮಾಡಿ ಮರ್ಡರ್ ಮಾಡಿರಬಹುದು ಅನ್ನೋ ಸಂಶಯಗಳಿದೆ ಬಟ್ ಪೊಲೀಸರು ತನಿಖೆ ಮಾಡಿದ್ಮೇಲೆ ವಿಷಯ ಏನು ಅಂತ ಬಹಿರಂಗ ಆಗುತ್ತೆ ಸದ್ಯಕ್ಕೆ ಏನೆಲ್ಲ ಲೇಟೆಸ್ಟ್ ಡೆವಲಪ್ಮೆಂಟ್ ಆಗಿದೆ ಈ ವಿಷಯದ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಸುನೀಲ್
ಸುನಿಲ್ ಈಗ ಇಬ್ರನ್ ವಿಚಾರಣೆ ಮಾಡ್ತಾ ಇದ್ದಾರೆ, ಸಮರ್ಪಕವಾಗಿ ಮಾಹಿತಿ ಅವರು ಕೊಡ್ತಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಪೋಷಕರಿಗೆ ಏನಾದರೂ ಅನುಮಾನ ಇದೆಯಾ ಅಂದ್ರೆ ಅನುಮಾನಾಸ್ಪದವಾಗಿ ಒಬ್ಬ ವ್ಯಕ್ತಿ ತಿರುಗ್ತಾ ಇದ್ದ ಮತ್ತೆ ಟ್ಯೂಷನ್ ಮಾಸ್ಟರ್, ಪೋಷಕರು ಯಾರ ಮೇಲಾದರೂ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರಾ? ಶರ್ಮಿತಾ, ಇನ್ನೂ ಕೂಡ ಪೋಷಕರು ನಮ್ಮ ಸಂಪರ್ಕಕ್ಕೆ ಸಿಗದೇ ಇರತಕ್ಕಂತದ್ದು ಯಾಕಂದ್ರೆ ಮಳವಳ್ಳಿ ಪಟ್ಟಣದಿಂದ ಈಗಾಗಲೇ ಬಾಲಕಿಯ ಮೃತದೇಹವನ್ನು ಮಂಡ್ಯ ಮಿಮ್ಸ್ ಶವಾಗಾರಕ್ಕೆ ತರಲಾಗಿದೆ. ಇನ್ನು ಮಳವಳ್ಳಿಯಿಂದ ಪೋಷಕರು ಮಂಡ್ಯಗೆ ಆಗಮಿಸ್ತಾ ಇದ್ದಾರೆ. ಅವರು ಬಂದ ನಂತರವಷ್ಟೇ ಅವರು ಯಾರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ ಅಂತಕ್ಕಂತ ಮಾಹಿತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಸದ್ಯಕ್ಕೆ ಪೊಲೀಸ್ ಮೂಲಗಳ ಮಾಹಿತಿ ಅಂದ್ರೆ ಪೊಲೀಸರು ತನಿಖೆಯನ್ನು ಏನ್ ಮಾಡ್ತಾ ಇದ್ದಾರೆ, ಕಾಂತರಾಜು ಅಂತಕ್ಕಂತ 45 ವರ್ಷದ ವ್ಯಕ್ತಿ ಏನ್ ವಶಕ್ಕೆ ಪಡ್ಕೊಂಡಿದ್ದಾರೆ ಆತನನ್ನ, ಆತನನ್ನ ತೀವ್ರವಾಗಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಒಂದು ಕಡೆ ಹೇಳೋದಾದ್ರೆ ಆತ ಸರಿಯಾಗಿ ಪೊಲೀಸರಿಗೆ ಮಾಹಿತಿಯನ್ನ ನೀಡದಿರೋದೇ ಆತನ ಮೇಲೆ ಅನುಮಾನಕ್ಕೆ ಕಾರಣವಾಗಿದೆ ಅಂತಕ್ಕಂಥದ್ದು ಪೊಲೀಸರ ಮಾತಾಗಿರ್ತಕ್ಕಂಥದ್ದು. ಹೀಗಾಗಿ ಪ್ರಕರಣವನ್ನ ಗಂಭೀರವಾಗಿ ಮಂಡ್ಯ ಪೊಲೀಸರು ತೆಗೆದುಕೊಂಡಿದ್ದಾರೆ. ಹೀಗಾಗಿ ಮಂಡ್ಯ ಪೊಲೀಸರು ತೀವ್ರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಬಾಲಕಿಯ ಮೃತದೇಹವನ್ನ ಮಂಡ್ಯ ಮಿಮ್ಸ್ ಶವಾಗಾರಕ್ಕೆ ಈಗ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಮಂಡ್ಯ ಮಿಮ್ಸ್ನ ಶವಾಗಾರದಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ಕೆಲವೇ ಹೊತ್ತಿನಲ್ಲಿ ಮಾಡಲಾಗುತ್ತೆ. ಮಾಡಿದ ಬಳಿಕ ಮಂಡ್ಯ ಮಿಮ್ಸ್ ವೈದ್ಯರು ಬಾಲಕಿಯ ಮೇಲೆ ಅತ್ಯಾಚಾರವಾಗಿದೆಯಾ ಇಲ್ವಾ ಅಂತಕ್ಕಂಥದ್ನ ಪೊಲೀಸರಿಗೆ ಮಾಹಿತಿಯನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಸದ್ಯದ ಮಟ್ಟಿಗೆ ಹೇಳೋದಾದ್ರೆ ಮಂಡ್ಯ ಮಿಮ್ಸ್ ಬಳಿಗೆ ಈಗಾಗಲೇ ಸಾಕಷ್ಟು ಜನರು ಕೂಡ ಆಗಮಿಸ್ತಾ ಇದ್ದಾರೆ. ಏನು ಆ ಬಾಲಕಿ ಮೃತ ಬಾಲಕಿಯ ಪೋಷಕರು ಏನಿದ್ದಾರೆ ಅವರು ಕೂಡ ಈ ಮಿಮ್ಸ್ ಶವಾಗಾರದ ಬಳಿ ಆಗಮಿಸ್ತಾ ಇರತಕ್ಕಂಥದ್ದು, ಪೊಲೀಸರು ಕೂಡ ಆಗಮಿಸ್ತಾ ಇದ್ದಾರೆ. ಸದ್ಯದ ಮಟ್ಟಿಗೆ ಏನು ಕಾಂತರಾಜ್ ಅಂತಕ್ಕಂಥ ವ್ಯಕ್ತಿ ಮೇಲೆ ಸಾಕಷ್ಟು ಅನುಮಾನವನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಆತನನ್ನ ತೀವ್ರ ತನಿಖೆಯನ್ನ ಕೂಡ ನಡೆಸ್ತಾ ಇರತಕ್ಕಂಥದ್ದು. ಶರ್ಮಿತಾ, ಇನ್ಫಾರ್ಮೇಶನ್ಗೆ ವೆಲ್ಕಮ್ ಬ್ಯಾಕ್. ಸೋದರಿಯ ಮಗಳ ತಂಟೆಗೆ ಬರಬೇಡಿ ಅಂತ ಹೇಳಿದ್ದಕ್ಕೆ ಹಲ್ಲೆ ಮಾಡಲಾಗಿದೆ. ವಾರ್ನಿಂಗ್ ಕೊಟ್ಟಿದ್ದಕ್ಕೆ ಬಾಟಲ್ ನಿಂದ ಪುಂಡರು ಚುಚ್ಚಿದ್ದಾರೆ. ದೊಡ್ಡಬಳ್ಳಾಪುರ ಸಮೀಪದ ಸಿದ್ದೇ ನಾಯಕನ ಹಳ್ಳಿಯಲ್ಲಿ ಘಟನೆ ನಡೆದಿದೆ. ಸಿದ್ದೇ ನಾಯಕನ ಹಳ್ಳಿಯ ಮೂರ್ತಿ ಹಲ್ಲೆಗೊಳಗಾಗಿರುವಂತಹ ವ್ಯಕ್ತಿ ಲೋಕೇಶ್ ನವೀನ್ ವಿಜಯ್ ಅನ್ನೋರು ಮಹಿಳೆ ಹಿಂಸೆ ಕೊಡ್ತಾ ಇದ್ರಂತೆ. ಫೋನ್ ಮಾಡಿ ಮಹಿಳೆಗೆ ಕಿರುಕುಳವನ್ನ ಈ ಕಿಡಿಗೇಡಿಗಳು ಕೊಡ್ತಾ ಇದ್ರಂತೆ. ಪುಂಡರ ಕಾಟ ತಾಳೋಕಾಗದೆ ಇದೇನ್ ಫಸ್ಟ್ ಟೈಮ್ ಅಲ್ಲ ಈ ತರ ವಾರ್ನಿಂಗ್ ಮಾಡ್ತಾ ಇರೋದು. ಎರಡ್ ಮೂರು ಸತಿ ವಾರ್ನ್ ಮಾಡಿದ್ದಾರೆ, ಮತ್ತೆ ವಾರ್ನಿಂಗ್ ಕೊಟ್ಟಿದ್ದಕ್ಕೆ ಅಮಲಿನಲ್ಲಿ ಬಾಟಲ್ ಇಂದ ಹಲ್ಲೆ ಮಾಡಿದ್ದಾರೆ, ಚುಚ್ಚಿದ್ದಾರೆ. ಸದ್ಯಕ್ಕೆ ಹಲ್ಲೆಗೊಳಗಾದವರನ್ನ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಮೂರ್ತಿ ಅನ್ನೋ ವ್ಯಕ್ತಿಯನ್ನ ಅವರಿಗೆ ಹಲ್ಲೆ ಮಾಡಿರೋದು ಕಿಡಿಗೇಡಿಗಳು. ಈ ಹಲ್ಲೆಗೊಳಗಾದ ಮೂರ್ತಿಯ ಸೋದರಿ ಮಗಳನ್ನ ಸಿದ್ದೇ ನಾಯಕನಹಳ್ಳಿಗೆ ಮದುವೆ ಮಾಡಿಕೊಟ್ಟಿದ್ರು. ಕೆಲ ವರ್ಷಗಳ ಹಿಂದೆ ಅಳಿಯ ತೀರ್ಕೊಂಡಿದ್ರು. ಇದೇ ಗ್ರಾಮದ ಲೋಕೇಶ್ ನವೀನ್ ವಿಜಯ್ ಅಂದ್ರೆ ಈಗ ಪುಂಡರು ಹಲ್ಲೆ ಮಾಡಿದಾರಲ್ಲ, ಇವರೆಲ್ಲ ಸೇರ್ಕೊಂಡು ಆಕೆಗೆ ಪದೇ ಪದೇ ಫೋನ್ ಮಾಡೋದು, ಕಿರುಕುಳ ಕೊಡೋದೆಲ್ಲ ಕೆಲಸ ಮಾಡ್ತಾ ಇದ್ರಂತೆ. ದೊಡ್ಡವ್ರ ಗಮನಕ್ಕೆ ಬಂದಾಗ ಒಂದೆರಡು ಮೂರು ಸತಿ ವಾರ್ನ್ ಮಾಡಿದ, ಅಷ್ಟಕ್ಕೂ ಸುಧಾರಿಸ್ಕೊಂಡಿಲ್ಲ ಅವರು. ಬೆಂಗಳೂರಲ್ಲಿ ಸಿಸಿಬಿ ಪೊಲೀಸರು ರೇಡ್ ಮಾಡಿದ್ದಾರೆ. ಸುಶ್ರುತಿ ಸೌಹಾರ್ದ ಸಹಕಾರ ಬ್ಯಾಂಕ್ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಬೆಂಗಳೂರಿನ 14 ಕಡೆ ಸಿಸಿಬಿ ರೇಡ್ ಆಗಿದೆ. ವಿಲ್ಸನ್ ಗಾರ್ಡನ್, ಪೀಣ್ಯ, ರಾಜಗೋಪಾಲನಗರ, ಚಿಕ್ಕಜಾಲ ಸೇರಿದಂತೆ 14 ಕಡೆ ಏಕಕಾಲಕ್ಕೆ ದಾಳಿಯಾಗಿದೆ. ಹೂಡಿಕೆದಾರರಿಗೆ ಹಣ ವಾಪಸ್ ನೀಡದಂತ ಆರೋಪದ ಮೇಲೆ ಈ ದಾಳಿ ಆಗಿರೋದು. ಇನ್ನು ಸಾಕಷ್ಟು ಕೇಸ್ಗಳು ಕೂಡ ದಾಖಲಾಗಿತ್ತು ಈ ಸುಶ್ರುತಿ ಸೌಹಾರ್ದ ಸಹಕಾರ ಬ್ಯಾಂಕ್ ವಿರುದ್ಧ. ಹೂಡಿಕೆದಾರರಿಗೆ ಇವರು ಹಣ ವಾಪಸ್ ಕೊಡದೆ ವಂಚಿಸಿದ್ದಾರೆ ಅಂತೇಳಿ ಕೇಸ್ಗಳು ದಾಖಲಾಗಿತ್ತು, ಆರೋಪ ಇದೆ. ಆರೋಪದ ಮೇಲೆ ಅಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಸೇರಿ ಹಲವರನ್ನ ಈ ಹಿಂದೆ ಅರೆಸ್ಟ್ ಕೂಡ ಮಾಡಲಾಗಿತ್ತು, ಈಗ ರೇಡ್ ಆಗಿದೆ. ಬೆಂಗಳೂರಿನ ಒಟ್ಟು 14 ಕಡೆ ಸಿಸಿಬಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ವಿಲ್ಸನ್ ಗಾರ್ಡನ್, ಪೀಣ್ಯ, ರಾಜಗೋಪಾಲ್ ನಗರ, ಹೀಗೆ ಬೇರೆ ಬೇರೆ ಏರಿಯಾದಲ್ಲಿ ಒಟ್ಟು 14 ಕಡೆ ಏಕಕಾಲಕ್ಕೆ ಇವತ್ತು ದಾಳಿ ಆಗಿರೋದು. ಹೂಡಿಕೆದಾರರಿಗೆ ಹಣ ವಾಪಸ್ ನೀಡದ ಆರೋಪದ ಮೇಲೆ ದಾಳಿಯಾಗಿತ್ತು ಈ ಅಂದ್ರೆ ಈಗ ದಾಳಿ ಆಗಿರೋದು. ಈ ಹಿಂದೆ ಅಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಸೇರಿ ಹಲವರನ್ನ ಅರೆಸ್ಟ್ ಮಾಡಲಾಗಿತ್ತು, ವಿಚಾರಣೆ ನಡೆಸಲಾಗಿತ್ತು. ಈಗ ಸುಶ್ರುತಿ ಸೌಹಾರ್ದ ಸಹಕಾರ ಬ್ಯಾಂಕ್ ವಿರುದ್ಧ ಬೇರೆ ಬೇರೆ ಸ್ಟೇಷನ್ನಲ್ಲಿ ದೂರು ದಾಖಲಾಗಿತ್ತು. ಅಂದ್ರೆ ಹೂಡಿಕೆದಾರರು ಈ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಹಣ ವಾಪಸ್ ಕೊಟ್ಟಿಲ್ಲ, ವಂಚನೆಯಾಗಿದೆ. ವೆಲ್ಕಮ್ ಬ್ಯಾಕ್. ಓಲಾ ಊಬರ್ ಆಪ್ ಆಧಾರಿತ ಆಟೋಟೋಪಕ್ಕೆ ಸರ್ಕಾರ ಮೂಗ್ದಾರ ಹಾಕಿದೆ. ಪ್ರಯಾಣಿಕರು ಆಟೋ ಚಾಲಕರಿಂದ ಸುಲಿಗೆ ಮಾಡ್ತಾ ಇದ್ದ ಓಲಾ ಊಬರ್ಗೆ ಸರ್ಕಾರ ಕೊಂಚ ಬಿಸಿ ಮುಟ್ಟಿಸಿದೆ. ಇವತ್ತಿನಿಂದ ಓಲಾ ಊಬರ್ ಆಟೋ ಓಡಾಟ ಬಂದ್ ಇರಲಿದೆ. ಓಲಾ ಊಬರ್ ಆಧಾರಿತ ಆಟೋಗಳು ರಸ್ತೆಗಳಿದ್ರೆ ಭಾರೀ ಮೊತ್ತದ ದಂಡ ಬೀಳುತ್ತೆ, ಆದರೆ ದಂಡದ ಹೊರೆ ಆಪ್ ಕಂಪನಿಗಳ ಮೇಲಿರುತ್ತೆ. ಆಪ್ ಆಧಾರಿತ ಆಟೋಗಳು ಕಂಡ್ರೆ ಕಂಪನಿಗೆ 5,000 ದಂಡ ಬೀಳುತ್ತೆ. ಆಟೋ ಚಾಲಕರ ಮೇಲೆ ಯಾವುದೇ ಕಾರಣಕ್ಕೂ ದಂಡ ವಿಧಿಸಲ್ಲ. ಇದಕ್ಕೆ ಅಂತಾನೆ ಸಹಾಯವಾಣಿ ಕೂಡ ಓಪನ್ ಮಾಡಿದ್ದಾರೆ. ಇದರ ಮಧ್ಯೆ ಓಲಾ ಊಬರ್ ಆಟೋಗಳ ಪ್ರಯಾಣಕ್ಕೆ ಇವತ್ತಿನಿಂದ ಜಿಎಸ್ಟಿ ವಿಧಿಸಲಾಗುತ್ತೆ. ಓಲಾ ಊಬರ್ ಆಟೋಗಳು ಮಿನಿಮಮ್ ಚಾರ್ಜ್ ಜೊತೆ ಶೇಕಡ 7% ಜಿಎಸ್ಟಿಯನ್ನ ಗ್ರಾಹಕರು ಕಟ್ಟಬೇಕಾಗುತ್ತೆ. ಬಟ್ ಲೇಟೆಸ್ಟ್ ಇನ್ಫಾರ್ಮೇಶನ್ ಅಪ್ಡೇಟ್ ಏನು ಅಂತಂದ್ರೆ, ಇನ್ನೂ ಕೂಡ ಆಟೋಗಳು ಸಂಚಾರ ಮಾಡ್ತಾ ಇವೆ, ಈ ಆಪ್ಗೆ ಕನೆಕ್ಟ್ ಮಾಡ್ಕೊಂಡಿರ್ತಾರಲ್ಲ,
ಲಿಂಕ್ ಮಾಡ್ಕೊಂಡಿರ್ತಾರಲ್ಲ ಇನ್ನು ಕೂಡ ಆಟೋ ಓಡಾಡ್ತಾ ಇದೆ ಸಂಚಾರ ಮಾಡ್ತಾ ಇದೆ 2 ಕಿಲೋಮೀಟರ್ ಗೆ 30 ರೂಪಾಯಿ ಅದ ನಂತರ 15 ರೂಪಾಯಿ ಅದಷ್ಟೇ ಅದು ವ್ಯಾಲಿಡ್ ಫೇರ್ಸ್ ಅದನ್ನ ತಗೋಬೇಕು ಅಂತ ನಾವು ಅವರಿಗೆ ಇದು ತಿಳಿಸಿ ಹೇಳಿದೀವಿ ಜಿಎಸ್ಟಿ ಅವರ ಕಂಪನಿ ಅವರು ಜಿಎಸ್ಟಿ ಕಟ್ಟಬೇಕಾಗಿರೋದ್ರಿಂದ ಜಿಎಸ್ಟಿ ನ ಆಡ್ ಮಾಡಿ ನಾವು ತಗೋಬೇಕಾಗ್ತದೆ ಅಂತ ಹೇಳಿದ್ದಾರೆ ಕನ್ವಿನಿಯನ್ಸ್ ಫೀ ನಾವು ಚಾರ್ಜ್ ಮಾಡಬೇಕು ಅಂತ ಹೇಳಿದ್ದಾರೆ ಕನ್ವಿನಿಯನ್ಸ್ ಫೀ ಬಗ್ಗೆ ನಾವು ನಿರ್ಧಾರ ತಗೊಳ್ಳಕ ಆಗಲ್ಲ ಯಾಕಂದ್ರೆ ಅದು ಸರ್ಕಾರ ಮಟ್ಟದಲ್ಲಿ ಆಗಬೇಕಾಗ್ತದೆ ಅದು ಕನ್ವಿನಿಯನ್ಸ್ ಫೀ ಬಗ್ಗೆ ಮಾನ್ಯ ಸಚಿವರು ಪ್ರವಾಸದಲ್ಲಿ ಇರುವವರು ಸಚಿವರು ಬರ್ತಾ ಇದ್ದಂಗೆ ಸಚಿವರು